ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ, ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ. ಮಕ್ಕಳೇ ಆಲಸ್ಯ ತ್ಯಜಿಸಿರಿ, ಮುದ್ದು ಮಕ್ಕಳೇ ಏಳಿರಿ. ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ. ಮುರಳಿಯ ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ. ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ, ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ. ನನ್ನ ಕಣ್ಮಣಿಗಳೇಳಿರಿ, ಮುದ್ದು ಮಕ್ಕಳೇ ಏಳಿರಿ. ಏಳಿರಿ ಏಳಿರಿ ಏಳಿರಿ. ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ, ಕರ್ಣಗಳಿಗೆ ಅಮೃತರಸಧಾರೆ. ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ, ಕರ್ಣಗಳಿಗೆ ಅಮೃತರಸಧಾರೆ. ಪ್ರಭು ಮಿಲನಕ್ಕೆ ಇದೇ ಸಮಯವು, ಪ್ರಭು ಮಿಲನಕ್ಕೆ ಇದೇ ಸಮಯವು. ಬ್ರಹ್ಮ ಮುಹೂರ್ತವಿದೇಳಿರಿ, ಮುದ್ದು ಮಕ್ಕಳೇ ಏಳಿರಿ. ಏಳಿರಿ ಏಳಿರಿ ಏಳಿರಿ. ನಿದ್ರಿಸುವವರು ಕಳೆದುಕೊಳ್ಳುವರು, ಜಾಗೃತರಾದರೆ ಪಡೆದುಕೊಳ್ಳುವರು. ನಿದ್ರಿಸುವವರು ಕಳೆದುಕೊಳ್ಳುವರು, ಜಾಗೃತರಾದರೆ ಪಡೆದುಕೊಳ್ಳುವರು. ಬಾಬಾನ ಪ್ರೀತಿಯ ವಾಣಿಯ ಆಲಿಸಿ, ಬಾಬಾನ ಮಧುರ ವಾಣಿಯ ಆಲಿಸಿ. ಪ್ರೀತಿಯ ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ, ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ. ಮಕ್ಕಳೇ ಆಲಸ್ಯ ತ್ಯಜಿಸಿರಿ, ಮುದ್ದು ಮಕ್ಕಳೇ ಏಳಿರಿ.
ಮುದ್ದು ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ.
ಸಮರ್ಪಿಸಿ ಜೀವನವಾ ದುಃಖಿಗಳ ಆರ್ತತೆ ನೀನಾದರೆ ಸಮರ್ಪಿತ ಈಶ್ವರನ ಮಾರ್ಗದಿ ಭರವಸೆಯೊಂದಿಗೆ
ಗುಣಶಕ್ತಿಗಳ ಖಜಾನೆಯು ದೊರೆಯುವುದು ಅಪಾರವು. ನೀನಾದರೆ ಸಮರ್ಪಿತ ಈಶ್ವರನ ಮಾರ್ಗದಿ. ಕರ್ಮವ ಬಯಸದೆಯೇ ಕರ್ಮ ಫಲವ. ನಡೆಸುತ್ತಲಿಹ ಕರ್ಮವ ಬಯಸದೆಯೇ ಕರ್ಮ ಫಲವ. ಪ್ರತಿ ವಿಷಯದಲ್ಲೂ ರಾಜಿ ಪ್ರತಿರಂಗದಲ್ಲೂ ಶ್ರೇಷ್ಠ ಪ್ರತಿರಂಗದಲ್ಲೂ ಶ್ರೇಷ್ಠ. ಅವನ ದೃಷ್ಟಿ ಶಿವನಲ್ಲಿ ಈಶ್ವರನ ದೃಷ್ಟಿ ಅವನಲ್ಲಿ. ನೀನಾದರೆ ಸಮರ್ಪಿತ ಈಶ್ವರನ ಮಾರ್ಗದಿ. ನೀನಾದರೆ ಸಮರ್ಪಿತ ಈಶ್ವರನ ಮಾರ್ಗದಿ. ಈಶ್ವರನಗುವನು ಅರ್ಪಿತ ಜೀವನದ ಮಾರ್ಗದಿ. ಜೀವನದ ಮಾರ್ಗದಿ. ನೀನಾದರೆ ಸಮರ್ಪಿತ ಈಶ್ವರನ ಮಾರ್ಗದಿ. ನೀನಾದರೆ ಸಮರ್ಪಿತ ಈಶ್ವರನ ಮಾರ್ಗದಿ. ನೀನಾದರೆ ಸಮರ್ಪಿತ ಈಶ್ವರನ ಮಾರ್ಗದಿ. ತಮ್ಮ ಮನಸ್ಸನ್ನು ಒಂದೇ ದೃಢ ಸಂಕಲ್ಪದಲ್ಲಿ ಸ್ಥಿತ ಮಾಡೋಣ. ಫರಿಷ್ಠಾ ಸ್ವರೂಪ ಸ್ಥಿತಿಯ ಅನುಭವವನ್ನು ಮಾಡೋಣ. ಮನಸ್ಸು ಹಾಗೂ ಬುದ್ಧಿಯನ್ನು ದೇಹ ಸಹಿತವಾಗಿ ಸರ್ವ ಕರ್ಮೇಂದ್ರಿಯಗಳಿಂದ ಭಿನ್ನ ಮಾಡುತ್ತಾ ಸೂಕ್ಷ್ಮ ಸ್ವರೂಪದಲ್ಲಿ ಸ್ವಯಂವನ್ನು ಸ್ಥಿತ ಮಾಡುತ್ತಾ ಈ ದೇಹ ಹಾಗೂ ದೇಹದ ಪ್ರಪಂಚದಿಂದ ದೂರ ಈಗ ನಮ್ಮ ಅವ್ಯಕ್ತ ವತನದ ಕಡೆ ಹೋಗೋಣ. ಉಮಂಗ ಉತ್ಸಾಹದ ರೆಕ್ಕೆಗಳ ಆಧಾರದಿಂದ
ಮಧುರ ಮಿಲನದ ಸೂಕ್ಷ್ಮ ವತನದಲ್ಲಿ ಸ್ವಯಂ ಅನ್ನು ನೋಡುತ್ತಿದ್ದೇನೆ. ಸೂಕ್ಷ್ಮ ವತನದಲ್ಲಿ ನನ್ನ ಸಂಪೂರ್ಣ ಅವ್ಯಕ್ತ ಫರಿಸ್ತೆ ಸ್ವರೂಪದಲ್ಲಿ ಸ್ವಯಂನ ನೋಡ್ತಾ ಇದ್ದೇನೆ. ನಾಲ್ಕು ಕಡೆ ಚಂದ್ರನ ಪ್ರಕಾಶದಂತೆ ಪ್ರಕಾಶತೆಯು ಹರಡಿದೆ. ಹಾಗೂ ನಿಧಾನವಾಗಿ ಅವ್ಯಕ್ತ ಬಾಪ್ ದಾದಾರವರ ಸನ್ಮುಖ ಸ್ವಯಂನ ನೋಡುತ್ತಿದ್ದೇನೆ. ಅವ್ಯಕ್ತ ಬಾಪ್ ದಾದಾರವರು ಪ್ರಕಾಶತೆಯ ಕಮಲ ಆಸನದಲ್ಲಿ ವಿರಾಜಮಾನರಾಗಿದ್ದಾರೆ. ಮಧುರ ಮುಗುಳ್ನಗೆಯ ಮೂಲಕ ನಾನಾತ್ಮನನ್ನು ಅತಿ ಪ್ರೀತಿಯ ದೃಷ್ಟಿಯಿಂದ ಪ್ರೀತಿ ಮಾಡುತ್ತಿದ್ದಾರೆ. ಎಷ್ಟೆಷ್ಟು ನಾನು ಅವ್ಯಕ್ತ ಬಾಪ್ ದಾದಾರವರ ಸನ್ಮುಖದಲ್ಲಿದ್ದೇನೆ. ಸ್ವಯಂ ಅನ್ನ ನೋಡಿಕೊಳ್ಳುತ್ತಿದ್ದೇನೆ. ಒಂದು ಪ್ರಕಾಶತೆಯ ಕಮಲ ಆಸನ ಅದರಲ್ಲಿ ನಾನು ಸ್ವಯಂ ಸ್ಥಿತನಾಗಿದ್ದೇನೆ. ಎಷ್ಟು ಹಗುರವಾಗಿದೆ. ಈ ಕಮಲ ಆಸನದ ಮೇಲೆ ನಾಲ್ಕು ಕಡೆಯಲ್ಲಿಯೂ ಪ್ರಕಾಶತೆಯ ಪ್ರಭಾ ಮಂಡಲವಿದೆ. ಆ ಪ್ರಭಾ ಮಂಡಲದಲ್ಲಿ ನಾನು ಅವ್ಯಕ್ತ ಫರಿಸ್ತಾ ಸ್ವರೂಪದಲ್ಲಿ ಬಾಪ್ ದಾದಾರವರ ಕಣ್ಗಳಿಂದ ಅತಿ ಪ್ರೀತಿಯ ದೃಷ್ಟಿ ಹೊರಚಿಮ್ಮುತ್ತಿದೆ. ಹಾಗೂ ನಾನು
ಈ ಅತಿ ಪ್ರೀತಿಯಲ್ಲಿ ಸಮಾವೇಶಗೊಳ್ಳುತ್ತಿದ್ದೇನೆ. ಕಣ್ಣುಗಳಿಂದ ಬಾಬಾರವರ ಜೊತೆ ಮಾತನಾಡುತ್ತಿದ್ದೇನೆ. ನಾನು ಬಾಬಾರವರ ಪ್ರೀತಿಯಲ್ಲಿ ಸಮಾವೇಶವಾಗುತ್ತಿದ್ದೇನೆ. ಪರಮಾತ್ಮನ ಪ್ರೀತಿ ಪರಮಾತ್ಮನ ಸ್ನೇಹವನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಿದ್ದೇನೆ. ಇದು ಎಷ್ಟು ಸುಂದರವಾದ ಅನುಭವವಾಗಿದೆ.
ಬಾಬ್ದಾದಾರವರ ಮಸ್ತಕದಿಂದ ಪವರ್ಫುಲ್ ಸಕಾಶ ಸ್ವಯಂನಲ್ಲಿ ಅನುಭವ ಮಾಡುತ್ತಿದ್ದೇನೆ. ಇದರಲ್ಲಿ ಸರ್ವಶಕ್ತಿಗಳು ಸಹ ಸಮಾವೇಶಗೊಂಡಿವೆ. ಈ ಶಕ್ತಿಗಳಿಂದ ನಾನು ಸಂಪನ್ನನಾಗುತ್ತಾ ಹೋಗುತ್ತಿದ್ದೇನೆ. ಇದರಲ್ಲಿ ಸರ್ವ ವರದಾನಗಳು ಸಹ ಸಮಾವೇಶಗೊಂಡಿವೆ ಹಾಗೂ ನಾನು ವರದಾನಿ ಮೂರ್ತಿಯಾಗುತ್ತಿದ್ದೇನೆ. ಯಾವುದರಲ್ಲಿ ಪರಮಾತ್ಮನ ಆಶೀರ್ವಾದಗಳಿವೆ ಇದರಲ್ಲಿ ನಾನು ಸಮಾವೇಶಗೊಳ್ಳುತ್ತಿದ್ದೇನೆ. ಪರಮಾತ್ಮನ ಆಶೀರ್ವಾದಗಳಿಂದ ನಾನು ಸಂಪೂರ್ಣತೆಯ ಅನುಭವ ಮಾಡುತ್ತಿದ್ದೇನೆ.
ಆಂತರಿಕ ಸಂತುಷ್ಟತೆಯ ಅನುಭವ ಮಾಡುತ್ತಿದ್ದೇನೆ. ಇದರಲ್ಲಿ ಸರ್ವ ಗುಣಗಳೂ ಸಹ ಸಮಾವೇಶಗೊಂಡಿವೆ. ಹಾಗೂ ನಾನು ಸರ್ವಗುಣ ಸಂಪನ್ನನಾಗುತ್ತಿದ್ದೇನೆ. ಎಷ್ಟು ಭಿನ್ನವಾದ ಹಾಗೂ ಪ್ರಿಯವಾದ ಅನುಭವವಾಗಿದೆ. ಈ ಸಕಾಶದ ಮೂಲಕ ಸರ್ವ ಬಲಹೀನತೆಗಳನ್ನು ಸಮಾಪ್ತಿ ಮಾಡುತ್ತಿದ್ದೇನೆ, ಸದಾ ಕಾಲಕ್ಕಾಗಿ. ನಾನು ಸರ್ವ ಶಕ್ತಿಗಳಿಂದ ಸಶಕ್ತನಾಗುತ್ತಿದ್ದೇನೆ. ಅವ್ಯಕ್ತ ಬಾಪ್ದಾದಾರವರು ತಮ್ಮ ವರದಾನಿ ಹಸ್ತಗಳನ್ನು ನನ್ನ ಮಸ್ತಕದ ಮೇಲೆ ಇಡುತ್ತಾ ಇಡುತ್ತಿದ್ದಾರೆ. ಪರಮಾತ್ಮನ ಆಶೀರ್ವಾದವು ನನ್ನನ್ನು ಧನ್ಯಗೊಳಿಸುತ್ತಿದೆ.
ನಾನು ಎಷ್ಟು ಪದುಮ ಪದುಮ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಪರಮಾತ್ಮನ ವರದಾನ, ಪರಮಾತ್ಮನ ಆಶೀರ್ವಾದದಲ್ಲಿ ಬೆಳೆಯುತ್ತಿದ್ದೇನೆ. ಹಾಗೂ ಬಾಬಾರವರು ನನ್ನನ್ನು ತಮ್ಮ ಸಮಾನ ಮಾಡುತ್ತಿದ್ದಾರೆ. ಅವ್ಯಕ್ತ ಬಾಬ್ದಾದಾರವರು ಸರ್ವಶ್ರೇಷ್ಠ ಮೂರ್ತಿಕಾರನಾಗಿ ನನ್ನ ದಿವ್ಯ ಸ್ವರೂಪವನ್ನು ಕೆತ್ತುತ್ತಿದ್ದಾರೆ. ಪ್ರತ್ಯಕ್ಷತೆಯ ಪರದೆಯು ತೆರೆಯುವ ಮೊದಲು ನನ್ನನ್ನು ಸಂಪನ್ನನನ್ನಾಗಿ ಮಾಡುತ್ತಿದ್ದಾರೆ. ಭಿನ್ನ ಭಿನ್ನ ಶಕ್ತಿಗಳ ಪ್ರಕಾಶತೆಯ ಮಾಧ್ಯಮದಿಂದ ನನ್ನನ್ನು ಸರ್ವಶಕ್ತಿಗಳಿಂದ ಸಶಕ್ತ ಮಾಡುತ್ತಿದ್ದಾರೆ. ದಿವ್ಯ ಗುಣಗಳ ಬಣ್ಣ ಬಣ್ಣದ ರಂಗು ರಂಗಿನ ಬಣ್ಣಗಳಿಂದ ನನ್ನ ಸ್ವರೂಪದಲ್ಲಿ ಆತ್ಮೀಕತೆಯ ಬಣ್ಣಗಳಿಂದ ಶೃಂಗರಿಸುತ್ತಿದ್ದಾರೆ. ನನ್ನ ಸ್ವರೂಪದಲ್ಲಿ ದಿವ್ಯತೆಯ ಹೊಳಪು ವೃದ್ಧಿಯಾಗುತ್ತಿದೆ.
ಆ ಶಿಲ್ಪಿಯ ನಾನು ಸರ್ವಶ್ರೇಷ್ಠ ರಚನೆಯಾಗಿದ್ದೇನೆ. ಭಾಗ್ಯವಿದಾತ ಬಾಪ್ ದಾದಾರವರು ಸರ್ವಶ್ರೇಷ್ಠ ಭಾಗ್ಯವನ್ನು ನನಗೆ ಪ್ರದಾನ ಮಾಡುತ್ತಿದ್ದಾರೆ. ಸ್ವಯಂ ಭಾಗ್ಯವಿದಾತ ನನ್ನ ಶ್ರೇಷ್ಠ ಭಾಗ್ಯವನ್ನು ಬರೆಯುತ್ತಿರುವರು. ಹಾಗೂ ನಿಧಾನವಾಗಿ ನಾನು ತಂದೆಯ ಸಮಾನ ಬಾಪ್ ಸಮಾನಾಗುತ್ತಿದ್ದೇನೆ. ಬಾಪ್ ದಾದಾರವರ ಜೊತೆ ಈ ಸಮಯದಲ್ಲಿ ಅನೇಕ ಭಕ್ತರ ಮನೋಕಾಮನೆಗಳನ್ನು ಪೂರ್ಣ ಮಾಡಲು ನನ್ನ ಸೂಕ್ಷ್ಮ ಸ್ವರೂಪದ ಮೂಲಕ ಭ್ರಮಣ ಮಾಡುತ್ತಿದ್ದೇನೆ. ಈ ದಿವ್ಯ ಫರಿಸ್ತೆ ಸ್ವರೂಪದಲ್ಲಿ ಭಕ್ತರ ಕೂಗಿಗೆ
ಅವರ ಮನೋಕಾಮನೆಗಳನ್ನು ಪೂರ್ಣ ಮಾಡಲು ಭ್ರಮಣ ಮಾಡುತ್ತಿದ್ದೇನೆ, ಸ್ಪಂದಿಸುತ್ತಿದ್ದೇನೆ. ಈ ದಿವ್ಯ ಸ್ವರೂಪದ ಮೂಲಕ ಸರ್ವಶಕ್ತಿಗಳನ್ನು ಪವರ್ಫುಲ್ ಶಕ್ತಿಯ ಕಿರಣಗಳನ್ನು ಇಡೀ ಜಗತ್ತಿನಲ್ಲಿ ಪ್ರವಾಹಿತಗೊಳಿಸುತ್ತಿರುವೆ, ಹರಡುತ್ತಿರುವೆ. ಇದು ಎಷ್ಟು ಸುಂದರವಾದ ಅನುಭವವಾಗಿದೆ. ಪ್ರತಿಯೊಂದು ಆತ್ಮ ಸತ್ಯ ಭಾವದಿಂದ ಪರಮಾತ್ಮನನ್ನು ಪ್ರೀತಿ ಮಾಡುತ್ತಿದ್ದಾರೆ. ಅವರ ಮನೋಕಾಮನೆಗಳನ್ನು ಪೂರ್ಣ ಮಾಡುತ್ತಾ ಆನಂದದ ಅನುಭೂತಿಯನ್ನು ಮಾಡುತ್ತಿದ್ದೇನೆ. ಕೊಡುವಂತಹ ಸುಖ ಎಷ್ಟು ಅದ್ಭುತವಾಗಿದೆ. ದಾತನ ಮಗುವಾಗಿ ನಿರಂತರವಾಗಿ ಕೊಡುತ್ತಿದ್ದೇನೆ. ಈ ಸುಖ ಎಷ್ಟು ಭಿನ್ನ ಹಾಗೂ ಪ್ರಿಯವಾಗಿದೆ.
ಅವ್ಯಕ್ತ ಬಾಬ್ದಾದಾರವರ ಜೊತೆ ವಾಪಸ್ ಮರಳಿ ನಾನು ಸೂಕ್ಷ್ಮ ವತನಕ್ಕೆ ಸುಂದರ ಸೂಕ್ಷ್ಮ ವತನದಲ್ಲಿ ಸುಂದರ ಕಮಲ ಆಸನದಲ್ಲಿ ಸ್ಥಿತನಾಗುತ್ತಿದ್ದೇನೆ. ಬಹಳ ಹಗುರತೆಯ ಅನುಭವವಾಗುತ್ತಿದೆ. ಭರ್ಪೂರತೆಯ ಸದಾ ತುಂಬಿರುವ ಅನುಭವವಾಗುತ್ತಿದೆ. ಆತ್ಮವು ಸಂತುಷ್ಟತೆಯಿಂದ ಕೂಡಿದೆ. ಸಂಪೂರ್ಣ ಸಶಕ್ತ ವರದಾನಿ ಸ್ವರೂಪವು ನನ್ನದಾಗಿದೆ. ಬಾಬ್ದಾದಾರವರಿಂದ ದೃಷ್ಟಿಯನ್ನು ಪಡೆಯುತ್ತಾ ಸಮಾವೇಶಗೊಳ್ಳುತ್ತಿದ್ದೇನೆ. ಅವರ ಪ್ರೀತಿಯಲ್ಲಿ ತಲ್ಲೀನನಾಗುತ್ತಿದ್ದೇನೆ. ಎಷ್ಟು ಅಲೌಕಿಕ ಅನುಭವವಾಗಿದೆ. ಸಂಗಮದಲ್ಲಿ ಇದೆಂತಹ ಪರಮಾತ್ಮನ ಕೃಪೆಯಾಗಿದೆ. ಇದರಲ್ಲಿ ಪ್ರತಿ ಕ್ಷಣವೂ ಅತೀಂದ್ರಿಯ ಸುಖ ಸಮಾವೇಶವಾಗಿದೆ. ನನ್ನ ಬಾಬಾ ನನ್ನ ಸಾಥಿ ಸದಾ ಜೊತೆ ಇರುವರು.
ವತನಕ್ಕೆ ಸೂಕ್ಷ್ಮ ದೇವತೆಯೂ ಆಗಿ ಪಸರಿಸಿದೆ ಚಂದ್ರಮನ ಬೆಳಕು ಚಂದ್ರಮನೇ ಇಲ್ಲ ಬಾಬಾ ಜೊತೆ ಮಾತಾಡಿದೆವು ಯಾವ ಶಬ್ದವೂ ಇಲ್ಲ ಪಸರಿಸಿದೆ ಚಂದ್ರಮನ ಬೆಳಕು ಚಂದ್ರಮನೇ ಇಲ್ಲ ಬಾಬಾ ಜೊತೆ ಮಾತಾಡಿದೆವು ಯಾವ ಶಬ್ದವೂ ಇಲ್ಲ ಪ್ರಭಾಮಂಡಲದಲ್ಲಿ ಕುಳಿತು ಫರಿಷ್ಠಾಮುಗಳು ನಗುತ್ತಲೇ ಮಾಡುತ್ತ ಮಧುರ ಮಿಲನವ ನಮ್ಮ ಮಧುರ ವತನಕ್ಕೆ ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ ಚಲಿಸಿದೆವು ದೂರ ವತನಕ್ಕೆ ನಮ್ಮ ಮಧುರ ವತನಕ್ಕೆ ನಮ್ಮ ಮಧುರ ವತನಕ್ಕೆ ಸೂಕ್ಷ್ಮ ದೇವತೆಯೂ ಆಗಿ ಬಾಬಾ ಪ್ರಾಣ ಪ್ರಿಯನೇ ನಮ್ಮ ಈ ಹೃದಯ ಹಾಡಿಹುದು ಓ ಬಾಬಾ ಪ್ರಾಣ ಪ್ರಿಯನೇ ನಮ್ಮ ಈ ಹೃದಯ ಹಾಡಿಹುದು ಆಗಿ ಅವ್ಯಕ್ತರು ನಾವು ಬಂದಿಹೆವು ಇದು ಬಂದಿಹೆವು ಪ್ರೀತಿಯಲಿ ತಲ್ಲೀನರಾಗಿ ಪ್ರೇಮದ ಪುಷ್ಪವ ಅರಳಿಸಿ ನಗುತ್ತಾ ಮನ ಮಧುಬನವು ನಮ್ಮ ಮಧುರ ವತನಕ್ಕೆ ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ ಚಲಿಸಿದೆವು ದೂರ ವತನಕ್ಕೆ ನಮ್ಮ ಮಧುರ ವತನಕ್ಕೆ ನಮ್ಮ